ಕಿಚ್ಚ ಸುದೀಪ್ರ 11 ತಿಂಗಳ ದಾಖಲೆಯನ್ನ ಕೇವಲ 1 ಗಂಟೆಯಲ್ಲಿ ಒಡೆದು ಬಿಸಾಕಿದ ದ ಡೆವಿಲ್. ಇದು ಗಾಯಗೊಂಡ ಹುಲಿಗಳ ತಾಕತ್ತು, ಅಂದ್ರೆ ಡಿ ಬಾಸ್ ಅಭಿಮಾನಿಗಳ ತಾಕತ್ತು. ಇದ್ರೆ ನೆಮ್ಮದಿಯಾಗಿ ಇರಬೇಕು ಅನ್ನೋ ಹಾಗೆ, ಇದ್ರೆ ಡಿ ಬಾಸ್ ಅಭಿಮಾನಿಗಳ ರೀತಿ ಇರಬೇಕು, ದಾಖಲೆ ಮಾಡಬೇಕು ಅಂದ್ರೆ. ಓಕೆ, ಈಗ ಅದ್ಯಾವ ಕಿಚ್ಚ ಸುದೀಪ್ರ 1 ವರ್ಷದ ದಾಖಲೆಯನ್ನ ಕೇವಲ 1 ಗಂಟೆಗಳಲ್ಲಿ ದರ್ಶನ್ ಫ್ಯಾನ್ಸ್ ಒಡೆದು ಹಾಕಿದ್ರು, ನೋಡೋಣ ಬನ್ನಿ. ಸ್ನೇಹಿತರೆ, ಡಿ ಬಾಸ್ ದರ್ಶನ್ರ ಬಹು ನಿರೀಕ್ಷಿತ ಚಿತ್ರ ದ ಡೆವಿಲ್ ಚಿತ್ರದ ಮೊದಲ ಹಾಡು ಇದ್ರೆ ನೆಮ್ಮದಿಯಾಗಿ ಇರ್ಬೇಕು. ಹಾಡು ಯಾವಾಗ ರಿಲೀಸ್ ಆಗುತ್ತೋ ಅಂತ ಕಾಯ್ತಾ ಇದ್ದ ಡಿ ಸೆಲೆಬ್ರಿಟಿಗಳು ಮುಗಿಬಿದ್ದು ಈ ಹಾಡನ್ನ ಪದೇ ಪದೇ ನೋಡ್ತಾ ಇದ್ದಾರೆ. ಹಾಗಾಗಿ ಈ ಹಾಡು ಈಗಾಗಲೇ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ಗಳನ್ನ ಪಡೆದುಕೊಂಡು ಮುನ್ನುಗ್ತಾ ಇದೆ. ಇನ್ನು ರಿಲೀಸ್ ಆದ ಕೆಲವೇ ನಿಮಿಷಗಳಲ್ಲಿ ದಾಖಲೆಗಳ ಮೇಲೆ ದಾಖಲೆ ಬರೆದ ಇದ್ರೆ ನೆಮ್ಮದಿಯಾಗಿ ಇರಬೇಕು ಸ್ಯಾಂಡಲ್ವುಡ್ನ ಹಿಂದಿನ ದಾಖಲೆಗಳನ್ನ ನುಚ್ಚು ನೂರು ಮಾಡಿತು. ಆ ಎಲ್ಲಾ ದಾಖಲೆಗಳನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಈಗ ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋ ವಿಷಯ ಕಿಚ್ಚ ಸುದೀಪ್ರ ಮ್ಯಾಕ್ಸ್ ಚಿತ್ರದ ಅಪ್ಪನ್ಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ ಲಿರಿಕಲ್ ಸಾಂಗ್ 11 ತಿಂಗಳಲ್ಲಿ ಗಳಿಸಿದ್ದ ದಾಖಲೆಯನ್ನ ಕೇವಲ 1 ಗಂಟೆಯಲ್ಲಿ ಡಿ ಬಾಸ್ರ ಇದ್ರೆ ನೆಮ್ಮದಿಯಾಗಿ ಇರಬೇಕು ಹಾಡು ಉಡೀಸ್ ಮಾಡಿರೋದು. ಹೌದು, ಕಿಚ್ಚ ಸುದೀಪ್ರ ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ ಹಾಡು ಸೆಪ್ಟೆಂಬರ್ 2ನೇ ತಾರೀಕು 2024ರಲ್ಲಿ ಅಂದ್ರೆ ಕಳೆದ ವರ್ಷ ಬಿಡುಗಡೆಯಾಗಿತ್ತು. ಈ ಹಾಡು ಬಿಡುಗಡೆಯಾಗಿ ಈಗಾಗಲೇ 11 ತಿಂಗಳುಗಳು ಆಗಿದೆ. ಈ ಹಾಡು ಇಲ್ಲಿಯವರೆಗೆ 10 ಮಿಲಿಯನ್ ವ್ಯೂಸ್ಗಳನ್ನು ಪಡೆದುಕೊಂಡಿದೆ ಹಾಗೂ ಇದಕ್ಕೆ 180K ಲೈಕ್ಸ್ಗಳನ್ನು ಅಭಿಮಾನಿಗಳು ನೀಡಿದ್ದಾರೆ. 11 ತಿಂಗಳಲ್ಲಿ 180K ಅಂದರೆ 1,80,000 ಲೈಕ್ಸ್ಗಳನ್ನು ಮ್ಯಾಕ್ಸ್ ಚಿತ್ರದ ಆ ಹಾಡು ಪಡೆದುಕೊಂಡಿತ್ತು. ಈಗ ಇದ್ರೆ ನೆಮ್ಮದಿಯಾಗಿರಬೇಕು ಹಾಡನ್ನು ನೋಡಿ. ಬಿಡುಗಡೆಯಾದ ಕೇವಲ 1 ಗಂಟೆಯಲ್ಲಿ ಈ ಹಾಡು ಪಡೆದುಕೊಂಡಿರೋದು 184K ಲೈಕ್ಸ್ಗಳನ್ನ, ಅಂದ್ರೆ 1,84,000 ಲೈಕ್ಸ್ಗಳನ್ನ ಕೇವಲ 1 ಗಂಟೆಯಲ್ಲಿ ಪಡೆದು ಅಪ್ಪಂಗೆ ಹುಟ್ಟಿದ್ರೆ ಹಾಡನ್ನ ಮೀರಿ ನಿಂತಿದೆ. ಮ್ಯಾಕ್ಸ್ ಚಿತ್ರದ ಆ ಹಾಡು ಇಲ್ಲಿಯವರೆಗೆ 180K ಹಾಗೂ ಇದ್ರೆ ನೆಮ್ಮದಿಯಾಗಿರ್ಬೇಕು ಕೇವಲ 1 ಗಂಟೆಯಲ್ಲಿ 184K. ಎಷ್ಟೊಂದು ವ್ಯತ್ಯಾಸ ಅಲ್ವಾ? ಇಲ್ಲಿಯವರೆಗೂ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್ ಬಿಡುಗಡೆಯಾಗಿ 5 ಗಂಟೆಗಳು ಕಳೆದಿದೆ. ಇಲ್ಲಿಯವರೆಗೆ ಈ ಸಾಂಗ್ 4.5 ಮಿಲಿಯನ್ ವ್ಯೂಸ್ಗಳನ್ನ ಪಡೆಯುವುದರೊಂದಿಗೆ 346K ಲೈಕ್ಸ್ಗಳನ್ನ ಪಡೆದುಕೊಂಡಿದೆ. ಅಂದ್ರೆ 3,46,000 ಲೈಕ್ಸ್ಗಳನ್ನ ಕೇವಲ 5 ಗಂಟೆಯಲ್ಲಿ ಪಡೆದುಕೊಂಡು ಮುನ್ನುಗ್ತಾ ಇದೆ. ಅಂದ್ರೆ ಸುದೀಪ್ ರವರ ಹಾಡಿಗಿಂತ ಡಬಲ್ ಲೈಕ್ಸ್ಗಳು ಕೇವಲ 5 ಗಂಟೆಗಳಲ್ಲಿ. ಹಾಗಾಗಿ ಈಗ ದರ್ಶನ್ ಫ್ಯಾನ್ಸ್ಗಳು ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ ಅಂತ ಚಾಲೆಂಜ್ ಆಗ್ತವ್ರೆ.